ಮಗನೇ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನೇನ್ ಮಾಡ್ತೀಯ? ಕಾಲೇಜ್ ಹೋಗ್ತೀನಿ ಅಪ್ಪಾಜಿ. ಆಮೇಲೆ ಟ್ಯೂಷನ್ಗೆ ಹೋಗ್ತೀನಿ. ಆಮೇಲೆ ಸ್ಪೋರ್ಟ್ಸ್. ಆಮೇಲೆ ಬಾವುಟೆ ನೇಯ್ತೀನಿ. ಬಾವುಟೆ ನೇಯ್ತೀನಿ. ಎಷ್ಟೊಂದು ಕೆಲಸ ಮಾಡ್ತೀಯಪ್ಪ ನೀನು. ದಿನಕ್ಕೆ 24 ಗಂಟೆನೂ ಸಾಲೋದೇ ಇಲ್ವಲ್ಲಪ್ಪ ನಿನಗೆ. ಹಾಗಾದ್ರೆ ಬಾಂಬ್ ಹಾಕೋದಕ್ಕೆ ಸಮಯ ಎಲ್ಲಿರುತ್ತೆ? ದೂರ ಹೋಗಿ. ಯಾರಾದ್ರೂ ಹತ್ರ ಬಂದ್ರೆ ಹೇಗೆ ಹೇಗ್ ಸಾಧ್ಯ? ಇಂಥ ಒಂದು ವಿಷದ ಹುಳು ನಮ್ಮ ವಂಶದಲ್ಲಿ ಬರೋಕ್ ಹೇಗ್ ಸಾಧ್ಯ? ದೇಶದ್ರೋಹಿ, ಸಮಾಜ ಕಂಟಕ, ಸಿಂಹದ ಹೊಟ್ಟೆನಲ್ಲಿ ಸೂಲಂಗಿ ಹುಟ್ಟುಬಿಟ್ಟಿಯಲ್ಲೋ. ನಮ್ಮಪ್ಪ ಮುತ್ತಪ್ಪ ನಾಯಕ ಬ್ರಿಟಿಷ್ನವ್ರಿಗೆ ಸಿಂಹ ಸ್ವಪ್ನವಾಗಿ ಸ್ವಾತಂತ್ರ್ಯಕ್ಕೋಸ್ಕರ ತನ್ನನ್ನು ತಾನೇ ಬಲಿ ತಗೊಂಡ ವೀರ ಗಂಡುಗಲಿ. ನಿಮ್ಮಪ್ಪ ದೇಶ ಸೇವೆನೇ ಈಶ ಸೇವೆ ಅಂತ ನಂಬ್ಕೊಂಡು ಬದುಕ್ತಾರೋ ಪ್ರಾಮಾಣಿಕ ವೀರಪ್ಪ ನಾಯಕ. ಇಂಥ ವಂಶದಲ್ಲಿ ಇವನು ಮಗುವಾಗಿ ಇದ್ದಾಗ ಸುಭಾಷ್ ಚಂದ್ರ ಬೋಸ್ ತರ ಆಗ್ತಾನೆ, ದೇಶಕ್ಕೆ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ ಏನೇನೋ ಆಸೆ. ಆದ್ರೆ ಇವನು ಇದುವರೆಗೂ ನನ್ನ ಒಂದು ಮುಖ ನೋಡಿದ್ರಿ, ಇದು ಇನ್ನೊಂದು ಮುಖ. ನನ್ನ ಮೇಲಿನೊಂದು ಏಟು ಬಿತ್ತು ಶೂಟ್ ಮಾಡ್ಬಿಡ್ತೀನಿ. ಐ ಸೇ ಗೋ ಬ್ಯಾಕ್. ಮಾಡು. ಹತ್ರ ಬರ್ಬೇಡಿ ಅಪ್ಪಾಜಿ. ಮಾಡು. ಶೂಟ್ ಮಾಡ್ಬಿಡ್ತೀನಿ. ಮಾಡ್ಬಿಡು. ಶೂಟ್ ಮಾಡ್ಬಿಡ್ತೀನಿ. ಮಾಡು ಅಪ್ಪಾಜಿ. ಮಾಡ್ಬಿಡು. ಬೇಡ. ಎಲ್ಲವ ನಿನ್ ಸೊಸೆ ಪುಣ್ಯಾತ್ ಗಿತ್ತಿ? ಕರಿ ಅವಳನ್ನ. ನಾನು ಅವತ್ತೇ ಹೇಳಿಲ್ಲ, ತಾಯಿ ಬೆಳೆಸಿದ ಮಗ ಜಾಲಿ ಮರ, ತಂದೆ ಬೆಳೆಸಿದ ಮಗ ತೆಂಗಿನ ಮರ ಅಂತ. ಇವತ್ತಾದ್ರೂ ಗೊತ್ತಾಯ್ತಾ ಅವಳಿಗೆ? ಮಾತಿಗೂ ನಾನ್ ಬೆಳೆಸಿದ ಮಗ ಅಂತ ಬೆಂತಡ್ಕೋತಾ ಇದ್ಲು. ಈಗೇನ್ ಹೇಳ್ತಾಳೆ? ಇಂಥ ಮಗನ್ ಇವಳು ಬೆಳೆಸ್ಬೇಕಾ? ಇಂಥ ಮಗನ್ ಇವಳು ಜನ್ಮ ಕೊಡ್ಬೇಕಾ? ಇಂಥ ಮಗನ್ ತಾಯಿ ಅಂತ ಇವಳು ಅನಿಸ್ಕೋಬೇಕಾ? ಆವತ್ತು ಇವಳು ಕೆನ್ನೆಗೆ ನಾನು ಒಂದೇ ಒಂದು ಏಟ್ ಹೊಡೆದೆ ಅಷ್ಟೇ, ಒಂದೇ ಒಂದು. ಅದು ಇವಳಿಗೆ ಮಹಾಪರಾಧ ಆಗೋಯ್ತು. ನನ್ನ ಜೊತೆ ಮಾತಾಡೋದನ್ನೇ ಬಿಟ್ಬಿಟ್ಲು. ಅವತ್ತೇ ತಿರುಗಿಸಿ 4 ಏಟ ನನ್ನ ಮಗನಿಗೆ ಹೊಡೆದಿದ್ದಿದ್ರೆ ಇವತ್ತು ಅವನ ದಾರಿ ತಪ್ಪಿರ್ಲಿಲ್ಲ. ವೀರಪ್ಪ ನಾಯಕನ್ಗೆ ಇಂಥ ಒಬ್ಬ ಮಗ ಇದ್ದಾನೆ ಅಂತ ಯಾರೂ ಹೇಳ್ತಿರ್ಲಿಲ್ಲ. ಅವ್ವ, ಸಾಧ್ಯ ಇಲ್ಲವಾ? ಅವನು ನನ್ನ ಮಗ ಆಗಿರೋದಕ್ಕೆ ಸಾಧ್ಯನೇ ಇಲ್ಲವಾ? ಈ ವೀರಪ್ಪ ನಾಯಕನ ಮೈಯಲ್ಲಿ ಕಪ್ಪು ರಕ್ತ. ಎಲ್ ತಪ್ಪು ನಡೀತು, ಏನಾಯ್ತು ಅಂತ ನನಗೊಂದು ಅರ್ಥ ಆಗ್ತಿಲ್ಲವಾ? ನನಗೊಂದು ಅರ್ಥ ಆಗ್ತಿಲ್ಲ. ಆ ಇನ್ಸ್ಪೆಕ್ಟರ್ ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡು ನನ್ನ ಮಗನ್ ನನ್ನ ಜೊತೆ ಕಳಿಸ್ಕೊಟ್ರು. ಆದ್ರೆ ಇವನು ತಪ್ಪಿಸ್ಕೊಂಡ್ಬಿಟ್ಟ. ಇರ್ಲಿ, ಎಲ್ಲಿ ಹೋಗ್ತಾನೆ? ಅವನು ಯಾವುದೇ ಪಾತಾಳದಲ್ಲಿ ಆಡ್ಕೊಂಡಿದ್ರು ನಾನು ಅವನ ಜೀವ ಸಹಿತ ಬಿಡಲ್ಲ.
ಜೀವಂತವಾಗಾದ್ರೂ ಸರಿ, ಕೊಂದಾದ್ರೂ ಸರಿ, ನಾನು ಅವನ್ನ ಹಿಡಿದು ಸರ್ಕಾರಕ್ಕೆ ಒಪ್ಪಿಸ್ತೀನಿ. ಅಲ್ಲಿವರೆಗೂ ಈ ಮನೆ ಹೊಸಲ ನಾ ತುಳಿಯಲ್ಲ, ಒಂದ್ ಹನಿ ನೀರು ಕುಡಿಯಲ್ಲ. ಮಗ ಎಲ್ರಿಗೂ ಮೋಸ ಮಾಡ್ಬಿಟ್ನಲ್ಲ, ನಿನ್ ಗಂಡ ತಲೆ ತಗ್ಸೋ ಹಾಗೆ ಮಾಡ್ಬಿಟ್ನಲ್ಲ. ನೀನ್ ಪ್ರೀತಿಯಿಂದ ಸಾಕಿದ್ದೆಲ್ಲ ವ್ಯರ್ಥ ಮಾಡ್ಬಿಟ್ನಲ್ಲ.